ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಫ್ಯಾಷನ್ ಆ್ಯಂಡ್ ರೆಸಿಪಿ ಕನ್ನಡ ವ್ಲಾಗ್ ಚಾನಲ್ಗೆ. ಇವತ್ತು ನಾನು ಒಂದು ದಿಢೀರ್ ಪಲಾವ್ ಮಾಡೋದು ಹೇಗಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ರುಬ್ಬೋ ಕೆಲಸ ಇಲ್ಲ, ಜಂಜಾಟ ಇಲ್ಲ, ದಿಢೀರಾಗಿ ಮಾಡ್ಬೋದು. ಅದನ್ನು ಮಾಡೋದು ಹೇಗಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಇಲ್ಲಿ ನಾನು ಒಂದು ದೊಡ್ಡದಾಗಿರೋ ಕ್ಯಾರೆಟು, ಹಾಗೆ ಒಂದು ದೊಡ್ಡ ಈರುಳ್ಳಿ ಮತ್ತು ಒಂದು 6ರಿಂದ 7 ಬೀನ್ಸನ್ನು ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಮತ್ತು ಕೆಲವೊಂದು ಮಸಾಲೆ ಪದಾರ್ಥಗಳು ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಇವುಗಳನ್ನು ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ನಾನಿಲ್ಲಿ ಖಾರ ಪುಡಿ ಯೂಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಜೀರಿಗೆ, ಹಾಗೆ ಅರಿಶಿಣ ಮತ್ತು ಧನಿಯಾ ಪುಡಿ, ಇದಿಷ್ಟು ಐಟಮ್ಮು ಇದಕ್ಕೆ ಬೇಕಾಗುವಂಥದ್ದು. ಹಾಗೆ ನಾನಿಲ್ಲಿ ಪಲಾವ್ ಮಾಡೋದಕ್ಕಿಂತ ಮುಂಚೆ, ಪಲಾವ್ ಅಂತ ಒಂದೇ ಅಲ್ಲ, ಯಾವುದೇ ರೈಸ್ ಐಟಮ್ ಮಾಡೋದಕ್ಕಿಂತ ಮುಂಚೆ ಒಂದು 20 ನಿಮಿಷ ಮೊದಲು, 15ರಿಂದ 20 ನಿಮಿಷ ಮೊದಲು ನಾವು ಅಕ್ಕಿನ ನೆನೆಸಿಟ್ಕೋಬೇಕಾಗತ್ತೆ. ಆವಾಗ ನಮಗೆ ಪಲಾವ್ ಆಯಿತು ಅಥವಾ ರೈಸ್ ಬಾತ್ ಆಯಿತು ಚೆನ್ನಾಗಿ ಉದುರಾಗಿ ಬರುತ್ತೆ. ಸೊ ಹಾಗಾಗಿ ಇದಿಷ್ಟೇ ಐಟಮ್ಸನ್ನು ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ ಒಂದು ಪಲಾವ್ ಮಾಡೋದು ಹೇಗಂತ ಹೇಳಿ ನೋಡ್ಕೊಂಡು ಬರೋಣ. ನಾನು ಇಲ್ಲಿ ಕಡಾಯಿಗೆ ಒಂದು 2 ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ನೀವು ಎಣ್ಣೆನೂ ಆದರೂ ಹಾಕ್ಕೋಬೋದು, ತುಪ್ಪನಾದರೂ ಹಾಕ್ಕೋಬೋದು, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ. ಹಾಗೆ ಇದಕ್ಕೆ ನಾನು ಬಿಸಿಯಾಗಿಂದ 1 ಸ್ಪೂನ್ನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆ ಎಣ್ಣೆಯಲ್ಲಿ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ನಾನು ಪಲಾವ್ ಎಲೆ, ಹಾಗೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಹಾಕಿ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಇದಿಷ್ಟು ಫ್ರೈ ಆಗಿಂದ ಇದಕ್ಕೆ ನಾನು ಉದ್ದುದ್ದಕ್ಕೆ ಹೆಚ್ಚಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ನಮಗೆ ಹಸಿ ವಾಸನೆ ಹೋಗುತ್ತೆ. ಎಣ್ಣೆಯಲ್ಲಿ 1-2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಾಗಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ. ಇದು ಒಂದು ರೀತಿ ಒನ್ ಪಾಟ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ತಾನೇ ಕಲಿತಾ ಇರೋರಿಗೆ ಅಡುಗೆನ, ಹಾಗೆ ವರ್ಕಿಂಗ್ ವುಮೆನ್ಸಿಗೆ, ಇವರಿಗೆ ಇದು ಒಂದು ಕ್ವಿಕ್ ರೆಸಿಪಿ, ಬೇಗನೆ ಮಾಡುವಂಥದ್ದು. ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಟೈಮಲ್ಲಿ ಈ ರೀತಿಯಾಗಿ ಮಾಡೋದ್ರಿಂದ ಬೇಗ ಕೆಲಸನೂ ಆಗುತ್ತೆ. ಹಾಗೆ ಕಲಿಯೋರಿಗೂ ಇದು ತುಂಬ ಸುಲಭವಾಗಿ ಮಾಡೋದು. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡಿಂದ ಇಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊಂಡಿದ್ದ ನಿಮಗೆ ಬೇರೆ ತರಕಾರಿಗಳು ಆದ್ರೂ ಇಷ್ಟಪಡೋರಾದರೆ ಹಾಕ್ಕೋಬೋದು. ಆಲೂಗಡ್ಡೆ ಹಾಕ್ಕೋಬೋದು, ಹಾಗೆ ಗೆಡ್ಡೆ ಕೋಸಿದ್ರೆ ಅದನ್ನು ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು ತರಕಾರಿನ. ಹಾಗೆ ಇಲ್ಲಿ ನಾನು ಬಟಾಣಿನ ಹಾಕ್ಕೊಂಡು ಸಹ ಫ್ರೈ ಮಾಡಿಕೊಂಡೆ. ಈಗ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡಾಗಿಂದ ಇದು ಕಲರಿಗೋಸ್ಕರ ಅಷ್ಟೇ ಹಾಕ್ಕೋತಾ ಇರೋದು. ಹಾಗೆ ಖಾರಕ್ಕೆ ನಾನಿಲ್ಲಿ ಖಾರ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹೇಗೆ ಬೇಕು ಹಾಗೆ ಖಾರನ ಹಾಕ್ಕೋಬೋದು. ನಿಮಗೆ ಖಾರದ ಪುಡಿ ಜಾಸ್ತಿ ಬೇಡ ಅಂತನ್ನೋರು ಒಂದು ಸ್ವಲ್ಪ ನೀವು ಹಸಿಮೆಣಸನ್ನ ಸೀಳಿ ಹಾಕ್ಕೊಂಡು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಾಡ್ಬೋದು. ಹಾಗೆ ನಾನಿಲ್ಲಿ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಕೊಂಡು 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೋಟಿಂಗು ತರಕಾರಿಗೆ ತಾಗಬೇಕು. ಹಾಗೆ ಮಿಕ್ಸ್ ಮಾಡಿಕೊಂಡು ಈಗ 1:2 ರೇಷಿಯೋದಲ್ಲಿ ನಾವು ನೀರು ಹಾಕ್ಕೋಬೇಕು. ನಾನು ಇದರಲ್ಲಿ 1 ಕಪ್ನಷ್ಟು ನಾನು ಅಕ್ಕಿ ತೊಗೊಂಡಿದ್ದೆ. ಸೊ ಹಾಗಾಗಿ ಇದಕ್ಕೆ ನಾನು 2.5 ಕಪ್ನಷ್ಟು ನೀರು ಹಾಕ್ಕೋತಾ. 1:2 ರೇಷಿಯೋದಲ್ಲಿ ನಾವು ನೀರು ಹಾಕ್ಕೊಂಡಾಗಿಂದ ನೀರು ಕುದಿ ಬರೋ ತನಕ ನಾವು ಅದನ್ನು ದೊಡ್ಡ ಉರಿಲಿ ಇಟ್ಕೊಂಡು ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ನೀರು ಕುದಿ ಬರಬೇಕು. 2.5 ಕಪ್ಪು ಹಾಕ್ಕೊಂಡಿದ್ದೀನಿ ನಾನು. ಕೆಲವೊಂದು ಅಕ್ಕಿಗಳ ಮೇಲೂ ಹೋಗುತ್ತೆ. ಕೆಲವೊಂದು ಅಕ್ಕಿ ಸ್ವಲ್ಪ ಜಾಸ್ತಿ ನೀರು ಕುಡಿತದೆ, ಕೆಲವೊಂದು ಕಡಿಮೆ ಕುಡಿತದೆ. ಸೊ ಡಿಪೆಂಡ್ ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಕ್ಕಿ ನೀವು ಹಾಕ್ಕೋತಾ ಇದ್ದೀರಾ ಅನ್ನೋದ್ರ ಮೇಲೆ. ಸೊ ಇದು ನಾನು ನಾರ್ಮಲ್ಲಾಗಿ ಯೂಸ್ ಮಾಡೋ ಅಕ್ಕಿ, ಯಾವುದೇ ಬಾಸುಮತಿ ರೈಸ್ ಏನೂ ಅಲ್ಲ.
ಸೊ ಈಗ ಇಟ್ಟಿರೋ ಅಕ್ಕಿಯನ್ನು ನಾನು ನೀರು ಬಸಿದ್ಬಿಟ್ಟು ಬರೀ ಅಕ್ಕಿನಷ್ಟೇ ಹಾಕ್ಕೋತಾ ಇದ್ದೀನಿ. ಇದು ನೆನಪಿರಲಿ, ನೀರು ಸಮೇತ ಹಾಕಬೇಡಿ. ನೀರು ಬಸಿದ್ಬಿಟ್ಟು ಬರೀ ಅಕ್ಕಿನಷ್ಟೇ ಹಾಕಬೇಕು. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ಈ ಟೈಮಲ್ಲಿ ಉಪ್ಪು ಅಥವಾ ಖಾರ ಏನಾದರೂ ಬೇಕನ್ನಿಸಿದರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ಬೇಕಾದ್ರೆ ನಾವು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಹಾಗೆ ವಿಸಿಲ್ ಹಾಕಿ 2 ವಿಸಿಲ್ ಕೂಗಿಸ್ಬೇಕಾಗುತ್ತೆ. ಸೊ 2 ವಿಸಿಲು ಸಾಕಾಗುತ್ತೆ ಇದು ಪಲಾವ್ ರೆಡಿ ಆಗೋಕ್ಕೆ, ತರಕಾರಿ ಎಲ್ಲ ಬೆಂದು ಪಲಾವ್ ರೆಡಿ ಆಗೋಕ್ಕೆ. ಈಗ ನೋಡ್ತಾ ಇದ್ದೀರಲ್ಲ, ಇದು 2 ವಿಸಿಲ್ ಆಗಿದೆ, ಪ್ರೆಷರ್ ಸಮೇತ ಬಿಟ್ಟಿದೆ. ಈಗ ಇದನ್ನು ತೆಗೆದು ನೋಡೋಣ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಒಂದು ಸಲ ಮಾಡಿ ನೋಡಿ. ನೋಡಿದ್ರಲ್ಲ, ಈ ರೀತಿಯಾಗಿ ರೆಡಿಯಾಗಿದೆ ಪಲಾವು. ದಿಢೀರಾಗಿ ಮಾಡ್ಬೋದು, ಏನು ಮಸಾಲೆ ರುಬ್ಕೊಳ್ಬೇಕನ್ನೋ ಗೋಜಿಲ್ಲ. ಈಗಷ್ಟೇ ಅಡಿಗೆ ಕಲಿತಾ ಇರೋರಿಗೆ ಇದು ಒಂದು ಒಳ್ಳೆಯ ರೆಸಿಪಿ ಕಲಿಯೋಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಸಾಲೆಗಳನ್ನು ರುಬ್ಕೊಂಡು ಹಾಕ್ಕೊಂಡು ಮಾಡೋದಕ್ಕಿಂತ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡೋದು ಬೆಸ್ಟು. ಸೊ ಮೇನ್ ಇಂಟೆನ್ಷನ್ ವರ್ಕಿಂಗ್ ವುಮೆನ್ಸಿಗೆ ಹಾಗೆ ಈಗ ಕಲಿಯೋವಂಥ ಬಿಗಿನರ್ಸಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಕೊಂಡು ಮಾಡಿರೋದು. ಹಾಗೆ ನೋಡಿದ್ರಲ್ಲ, ಪಲಾವು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಇತ್ತು. ಹಾಗೆ ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇವತ್ತು ಹೋಗಿ ಬರ್ತೀನಿ, ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.